ಬಸವಣ್ಣನ ಭಕ್ತಿ ಅಂಬರದಂತೆ ಅತೀ ವಿಸ್ತಾರವಯ್ಯ. ಬಸವಣ್ಣನ ಕಾರುಣ್ಯ ಭೂಮಿಯಂತೆ ಅತೀ ಕ್ಷಮೆ ಉಳ್ಳಲಿಲ್ಲ. ಕಲಿದೇವರ ದೇವನ ನಿಜ ಶರಣ ಬಸವಣ್ಣನ ಮಹಿಮೆಯನ್ನು ಅರಿಯಲು ಎನ್ನಳವೇ ಅಯ್ಯ ಎಂದು ಮಡಿವಾಳ ಮಾಚಿದೇವರು ಹೇಳುತ್ತಾರೆ. ಶರಣರ ದೃಷ್ಟಿಯಲ್ಲಿ ಬಸವಣ್ಣ ಕೇವಲ ಒಬ್ಬ ವ್ಯಕ್ತಿಯಾಗಿರಲಿಲ್ಲ, ಅವರು ಭಕ್ತಿಯ ಸಾಕಾರ ರೂಪವಾಗಿದ್ದರು. ಬಸವಣ್ಣನವರ ದಯೆ, ಕಾಯಕ ನಿಷ್ಠೆ ಮತ್ತು ಸಮಾನತೆಯ ವಿಚಾರಗಳೇ ಎಲ್ಲ ಶರಣರಿಗೂ ಮತ್ತು ಸಾಮಾನ್ಯರಿಗೂ ಪ್ರೇರಣೆಯಾಗಿದ್ದವು ಎಂಬುದಕ್ಕೆ ಈ ವಚನಗಳೇ ಸಾಕ್ಷಿ. ಇವರು ವಿಶ್ವಕ್ಕೆ ಅನುಭವ ಮಂಟಪದ ಮೂಲಕ ಸಂಸದೀಯ ಮಾದರಿಯ ಪ್ರಜಾಪ್ರಭುತ್ವ ಮತ್ತು ಸಮಾನತೆಯ ವಿಚಾರಗಳನ್ನು ಜಗತ್ತಿಗೆ ಪರಿಚಯಿಸಿದ್ದಾರೆ. ಇದರ ಗೌರವಾರ್ಥ ಇಂದಿಗೂ ಬ್ರಿಟಿಷ್ ಪಾರ್ಲಿಮೆಂಟಿನ ಎದುರಿಗೆ ಒಂದು ಜಾಗವಿದೆ. ಇಂಥ ವಿಶ್ವ ಪ್ರಸಿದ್ಧ ಸಂಸ್ಕೃತಿಯ ನಾಯಕ ಜನ್ಮ ತಾಳಿರುವ ಆ ಸ್ಥಳವನ್ನೊಮ್ಮೆ ನೋಡಲೇಬೇಕು ಎಂಬ ಹಂಬಲ ಸದಾ ನನ್ನನ್ನು ಕಾಡುತ್ತಿತ್ತು. ಹಾಗೆ ವಿಜಯಪುರ ಮಾರ್ಗವಾಗಿ ಬಸವನ ಬಾಗೇವಾಡಿ ತಲುಪಿದೆ. ಅಲ್ಲಿ ಅವರ ವಿಶಿಷ್ಟ ಸ್ಮಾರಕವಿದೆ. ಅದನ್ನು ನೋಡಿ ಕಣ್ತುಂಬಿಕೊಂಡೆ. ಅದನ್ನು ನೋಡಿದ ಬಳಿಕ ಸ್ಥಳೀಯರ ಜೊತೆ ಚರ್ಚಿಸಿ ಅವರ ತಾಯಿಯ ಮನೆ ಮತ್ತು ನೈಜ ಬಸವ ಜನ್ಮ ಸ್ಥಳಕ್ಕೆ ಪ್ರಯಾಣ ಬೆಳೆಸಿದವು. ಅದು ಇಂಗಳೇಶ್ವರ ಎಂಬ ಪುಟ್ಟ ಹಳ್ಳಿ. ಬಾಗೇವಾಡಿಯಿಂದ ಸುಮಾರು 11 ಕಿಲೋಮೀಟರ್ ಪ್ರಯಾಣ. ಇಂಗಳೇಶ್ವರ ತಲುಪುವವರೆಗೂ ವ್ಯವಸ್ಥೆಯುಳ್ಳ ರಸ್ತೆ ಇದೆ. ಬಯಲು ನಾಡು, ಜನದಟ್ಟಣೆ ಇಲ್ಲ, ವಾಹನ ದಟ್ಟಣೆ ಇಲ್ಲ. ನಿಮ್ಮ ಮನಸ್ಸಿನಲ್ಲಿ ಪ್ರಶಾಂತತೆಯ ವಾತಾವರಣ ಅಂತೂ ಖಂಡಿತ ಕಲ್ಪಿಸುತ್ತದೆ. ಆದರೆ ಊರು ತಲುಪುತ್ತಿದ್ದಂತೆ ಬಸವಣ್ಣನವರ ಮನೆಯವರೆಗೂ ಅಗಲವಾದ ರಸ್ತೆಯ ಅವಶ್ಯಕತೆಯಿದೆ ಮತ್ತು ಸ್ವಚ್ಛತೆಯ ಅವಶ್ಯಕತೆ ಕೂಡ ಇದೆ ಎಂದು ಅನಿಸುತ್ತದೆ. ವಿಶ್ವ ಕಂಡ ಸಂಸ್ಕೃತಿಯ ನಾಯಕನ ಜನ್ಮಸ್ಥಳ ದೊಡ್ಡ ಪ್ರವಾಸಿ ಸ್ಥಳವಾಗಬೇಕೆಂದು ಮನ ಹಂಬಲಿಸುತ್ತದೆ. ಅಂತೂ ಬಂದೇ ಬಿಟ್ಟಿತು ಧನಾತ್ಮಕತೆಯ ಪರಕಾಷ್ಠೆಯುಳ್ಳ ಬಸವ ಜನ್ಮಭೂಮಿ. ಕಗ್ಗತ್ತಲೆಯಲ್ಲಿ ಲೋಕ ಬೆಳಗಿಸಲು ಜನಿಸಿದ ದಿವ್ಯ ಜ್ಯೋತಿ ಬಸವ ಜ್ಯೋತಿಯಾಗಿ ವಿಶ್ವಕ್ಕೆ ಸಮಾನತೆ, ಪ್ರಜಾಪ್ರಭುತ್ವ, ಸರಳ ಜೀವನದ ಆಧ್ಯಾತ್ಮ ಸಾರವನ್ನು ಬಡಿಸಿದ ಬಸವಣ್ಣನವರ ಮನೆಗೆ ಪ್ರವೇಶಿಸಿದ ಆ ಆಧ್ಯಾತ್ಮದ ಅನುಭೂತಿ ಪಡೆಯದೇ ಇರಲಾರಿರಿ. ಅತ್ಯಂತ ಸುಂದರವಾದ ಮನೆ. ಮನೆಯ ಸುತ್ತಲೂ ಹೂ ಗಿಡ ಬಳ್ಳಿಯ ಅಂದ, ಗಟ್ಟಿಮುಟ್ಟಾದ ಕಲ್ಲಿನ ಮನೆ, ಕುಶಲತೆಯಿಂದ ಕೆತ್ತಿದ ಕಟ್ಟಿಗೆಯ ದ್ವಾರ ಮನೆಯ ಸೊಬಗನ್ನು ಇನ್ನೂ ಹೆಚ್ಚಿಸುತ್ತದೆ. ಒಳಗಿರುವ ಕಲ್ಲಿನ ಕಂಬಗಳ ಗಟ್ಟಿತನ, ಶಿಲ್ಪಕಲೆ ಮತ್ತು ಅಲ್ಲಿರುವ ಮಾತೆ ಮಾದಲಾಂಬಿಕೆಯ ಮಡಿಲಲ್ಲಿ ಬಾಲ ಬಸವಣ್ಣನನ್ನು ನೋಡಲು 2 ಕಣ್ಣು ಸಾಲದು. ಆತ್ಮೀಯ ವೀಕ್ಷಕರೇ, ವಿಜಯಪುರ, ಬಾಗಲಕೋಟೆ ಈ ಸ್ಥಳಕ್ಕೆ ನೀವು ಬರುವುದಿದ್ದರೆ ಖಂಡಿತವಾಗಿ ಇಲ್ಲೊಮ್ಮೆ ಭೇಟಿ ಕೊಡಿ ಎಂದು ವಿಜ್ಞಾಪಿಸುತ್ತೇನೆ ಮತ್ತು ಈ ಸ್ಥಳಕ್ಕೆ ಸಂಬಂಧಿಸಿದ ಪ್ರಜಾಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಅದನ್ನು ಇನ್ನಷ್ಟು ಅಭಿವೃದ್ಧಿ ಮಾಡಲು ವಿನಂತಿಸುತ್ತೇನೆ. ಧನ್ಯವಾದಗಳು.